ಮಹಾಯಜ್ಞದಲ್ಲಿ ಪ್ರಜ್ವಲಿಪ ಭಯಂಕರ ಭೈರವಿಯ ಘೋಷದಿ ವಜ್ರಮುಕುಟಾಂಭೆಯ ಭಜಿಸಿ ವಜ್ರಮುಕುಟಾಂಭೆಯ ಭಜಿಸಿ ಧೂರ್ಜಟಿಯ ಬಂಧಿಸುವೆನ ಮಹಾಯಜ್ಞದಲ್ಲಿ ಬ್ರಹ್ಮಾಂಡ ಕೋಟಿಗಳ ಭವ್ಯ ಮಂದಿರದ ಮಹಾಶಕ್ತಿಯ ಭೈರವಿಯ ಪರಮಹಂಸನ ಮೇಲಿರುವಾಗ ಬ್ರಹ್ಮಾಂಡ ಅಧಿನಾಯಕನೆಂದು ಹೆಸರಂತ ಬ್ರಾಂಡ್ ಪರ್ಸನಿಗೆ ಧಿಕ್ಕಾರ. ಬ್ರಹ್ಮ ಪೂಜನಾದ ಭೃಗುದೇವನ ಮಂತ್ರೋಚ್ಚಾರ ಬ್ರಹ್ಮ ಜಾಲನೆ ಮೊದಲಾದ ಅದ್ಭುತ ಪರಾಕ್ರಮಿಗಳಿಂದ ಈ ದಕ್ಷ ಬ್ರಹ್ಮನ ಧಿಕ್ಕಾರ. ಪರಶಿವನಿಗೆ ಭೃಗುದೇವ ಯಜ್ಞವು ಸಾಂಗವಾಗಿ ನೆರವೇರಲಿ. ಬಾಪು ವಜ್ರದೇಹಿ ನೆರೆದ ಮಾತ್ರದಲ್ಲಿ ಈ ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನು ಸೃಷ್ಟಿಸುವ ಈ ಭೃಗುದೇವನ ಯಜ್ಞಕ್ಕೆ ಭಂಗವೇ? ದಕ್ಷಪತಿ ನೈಋತ್ಯದಲ್ಲಿ ಹುಟ್ಟಿದ ಮೇಘ ಮಾರುತನು ಕಾರ್ಮುಗಿಲ ಮೇಘವನ್ನು ಸಂಧಿಸಿ ಮಿಂಚು ಗುಡುಗಳಿಂದ ಹುಟ್ಟಿದ ಮಳೆಯು ತನ್ನಿಚ್ಛೆಯಂತೆ ಬೋರ್ಗರಿದು ಬೀಳುವಾಗ ಸಣ್ಣ ಸಣ್ಣ ಮಂದಿರವು ತಡೆಯುವುದೇ. ಅಂತೆಯೇ ನಿರ್ವಿಘ್ನವಾಗಿ ನಡೆಯುವ ಈ ಯಜ್ಞವನ್ನು ತಡೆಯುವರ್ಯಾರು? ಬಾಪು ಜಟಾಧಾರಿ, ಈಗೆಲ್ಲವೇ ನನ್ನ ಅಗ್ರ ಪೂಜನಾದ ಗುರುದೇವ, ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು ಬ್ರಹ್ಮದೇವ? ಭವಾನಿಯಾದ ಅರಸನಿಗೆ ವಿರೋಧವಾದ ಯಜ್ಞವು ಎಂದಿಗೂ ಫಲಿಸಲಾರದು. ಭವಾನಿ ಅರಸನಾರು? ಭವಾನಿಯೇ ನಿಮ್ಮ ಮಗಳು, ಅರಸನೇ ನಿಮ್ಮ ಜಾಮಾತನು. ಹೊರಗೆಷ್ಟೇ ನನ್ನ ಜಾಮಾತನ ಸಾಂಬಶಿವನಿಗೇಕೆ ಈ ದಕ್ಷ ಯಜ್ಞದ ಆಸೆ? ಯಜ್ಞವೇನು? ಹಾ ದೇವನೇ ಆದಿಶಕ್ತಿಯ ಮನೋವಲ್ಲಭ, ಹಾ ನಿರಂಜನ ಮೂರ್ತಿಗೆ ಇಲ್ಲಿಗೆ ಬರಲು ಪ್ರೀತಿಯೇ ಇಲ್ಲ. ಚಂದ್ರಮ ಇನ್ನು ಪೂರ್ವದ ಪರಿಭಾಗದಲ್ಲಿ ವೈರ್ಯಂಗ್ಯಕ್ಕೆ ಸ್ತಬ್ಧರಾಗು. ದಕ್ಷಪತಿ, ಈ ಭೃಗುದೇವನ ಮಾತನ್ನು ನಂಬಬೇಡ. ಪರಮೇಶ್ವರನ ಆಟ ಹಿಡಿದು ಹಾಳಾದವರು ಹರವುಂಟು. ವಾಣಿದವ ಹಳೆಯ ದಿನದ ಚರ್ಮಾಷ್ಟಿಗಳನ್ನು ಧರಿಸಿರುವ ಅನಾಥ ಒಂದು ಮುಖ ಸಾಲದೆಂದು ಅನೇಕ ಮುಖಗಳನ್ನು ಧರಿಸಿರುವ ವೈದಿಕ ಪಿತಾಮಹನೆಂದು ಸಹನೆಯಿಂದ ಸುಮ್ಮನಿದ್ದೆ. ಸದಾಶಿವನೊಡನೆ ನಿನ್ನನ್ನು ನನ್ನ ತಪೋಗ್ನಿ ಜ್ವಾಲೆಗೆ ಅವಿರ್ಭಾಗವನ್ನಾಗಿ ಮಾಡುವೆನು. ಅವನಡೆ ಮಾತೇನು ಭೃಗುದೇವ? ನೀ ಶಾಂತವಾಗಿ ಯಜ್ಞವನ್ನು ನೆರವೇರಿಸು. ಅದರ ವೈಭವವನ್ನು ನೋಡಲಿ ಈ ಚಂದ್ರ, ಬ್ರಹ್ಮ, ಗಂಧರ್ವರು, ಜಾಲ ಬ್ರಹ್ಮ ಅದೇಕೆ ಬರಲ್ಲ ನಾರಾಯಣನು ನಭಿ ಯಜ್ಞಕ್ಕೆ. ಬಾಲ ಹೇಳಿದನು ಆ ವಿಷ್ಣುವನ್ನು ಏಕತರ ಮಾಡಿದನು ನಾ ಕಾಣೆ. ನೀ ಬರುವಾಗ ಜನಾರ್ದನನು ಏನೆಂದು ಹೇಳಿದನು? ಬಹುವಿಧದಿಂದ ಮಂಡಿಸಿ ಖಂಡಿತವಾಗಿ ಬರುತ್ತೇನೆಂದು ಹೇಳಿದನು. ವಂದನ ಜನಾರ್ದನನು. ಭಾ ನಾರಾಯಣ ಮೂರ್ತಿ, ನಿನಗುಂಟು ನನ್ನ ಯಾಗಶಾಲೆಯಲ್ಲಿ ಒಂದು ಪೂಜಾ ಸ್ಥಾನ. ಭೃಗುನೊಡನೆ ಸಹಕರಿಸಿ ಯಜ್ಞವನ್ನು ನೆರವೇರಿಸು. ದಕ್ಷ ಬ್ರಹ್ಮ ಅದಿರಲಿ. ದದೀಚಿ ದೇವನಲ್ಲಿ ದದೀಚಿ ದೇವ ಅವರೇನು ಪೂಜ್ಯರು?
ದಕ್ಷ ಬ್ರಹ್ಮ, ದದಿತಿಗಿಂತ ಪೂಜ್ಯನಾದ ಋಷಿ ಇಲ್ಲ, ಮಹಾದೇವನಿಗಿಂತ ಅಧಿಕವಾದ ದೇವನಿಲ್ಲವೆಂದು ವೇದಗಳು ಕೈ ಎತ್ತಿ ಸಾರುತ್ತಿದೆ. ಜನಾರ್ದನ, ವೇದವನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೆ? ನೀನು ದದೀಚಿಯು ಒಂದೇ ವಂಶದವರಾಗಿರಬೇಕು. ನೀವಿರುವರಿಗೂ ವೇದವೇ ತಾಯಿ, ಮಹಾದೇವನೇ ತಂದೆ. ದಕ್ಷ ಬ್ರಹ್ಮ, ದದಿತಿ ಮಹಾತ್ಮರು ಬಂದಿರುವರೆಂದು ನನ್ನನ್ನು ಕರೆಸಿದೆಯಲ್ಲ, ಆ ದೇವನಲ್ಲಿ ಈ ಮಹಾಯಜ್ಞಕ್ಕೆ ದಾದೀಚಿಯನು ಪೂಜ್ಯರು. ಸಂಶಯವೇನು? ಕಾಡಿನಲ್ಲಿ ದಟ್ಟವಾಗಿ ಬೆಳೆದಿರೋ ಬಿದಿರು, ಸುಂದರವನದಲ್ಲಿ ಬೆಳೆದಿರೋ ಬಾಳೆಯು ಫಲ ಬಿಟ್ಟು ಹಣ್ಣಾದರೆ ಅದಕ್ಕೆ ಕೇಡು ತಪ್ಪದು. ಹಾಗೆಯೇ ನಿನ್ನ ಕರ್ಮವೆಂಬ ಫಲವು ಹಣ್ಣಾಯಿತು. ದದಿಚಿ ಇಲ್ಲದ ನಿನ್ನ ಯಜ್ಞಶಾಲೆಯು ಬಸಿರಾದ ನಳ್ಳಿಯಂತೆ ನಾಶವಾಗುವುದು. ದಕ್ಷನೊಡನೆ ಮಾತೇನು ನಾರಾಯಣ? ಈ ಯಜ್ಞದ ಅಧಿದೇವನಾದ ನನ್ನಲ್ಲಿ ಮಾತನಾಡು. ಆ ವಿಚಾರ ನಿನಗೇಕೆ ಭೃಗುಮುನಿಯೇ? ನೀ ದೈವವೋ ಆದಿದೈವವೋ ಅದು ಯಾರಿಗೆ ತಿಳಿತದೆ? ದಕ್ಷ ದೇವ, ಈ ಭೃಗು ಹುಡುಗಾಟ ಮಾತುಗಳನ್ನು ನಿನಗೆ ಬೋಧಿಸಿ ಈ ಹಾಳು ಯಜ್ಞ ಮಾಡುವ ಹುಡುಗರಿಗುಂಟು ಅರನಿಂದ ಶಿಕ್ಷೆ. ಕಣ್ಣನ್ನು ಕಳೆದು ಕೂಡನಂತೆ ಕಂಗಾಲಾಗಿ ಕಾಡುವೇಕೆ ಪರಶಿವನನ್ನು? ನಿಲ್ಲಿಸು ನಿನ್ನ ಯಜ್ಞವನ್ನು ದಕ್ಷ ದೇವ. ಬಾಯಿ ಮುಚ್ಚು, ಲವಾನ್ಗೆ ಪ್ರಾಯಶ್ಚಿತ್ತವಾಗುವುದು. ಜೈ ಶಿವಶಕ್ತಿ. ದಕ್ಷ ಬ್ರಹ್ಮ, ಪ್ರಾಯಚಿತ್ತದ ಮೊದಲನೇ ನಾದವನ್ನು ಕೇಳಿದೆಯಾ? ಆದ್ದರಿಂದ ನನಗೆ ಏನಾಗಬೇಕು? ಸಾಕು, ಬಾಯಿ ಮುಚ್ಚು. ಯಜ್ಞ ಕಾರ್ಯದಲ್ಲಿ ಮುಂದುವರಿಯ ಬುಗುರೇವ ಯಬ್ಬುಲಿಯ ನಾಲಿಗೆ ಹೊಂಬಣ್ಣದಂತೆ ಯಜ್ಞೇಶ್ವರ ಜಿಹ್ವಾಗ್ರಹ ಬೆಳಗಲಿ. ಅಪ್ಪ ಅಪ್ಪ, ಸಾಧಿ ಅಕ್ಷಮಾಲವನ್ನು ನಿಂದಿಸಬೇಡ. ದೇವನನ್ನು ಬಲಾತ್ಕರಿಸಬೇಡ. ಶಾಂತನಾಗು. ಆದಿಲ್ಲ. ಅಕ್ಷದೇವ್ ನನ್ನ ಪಾಲನ ದೈವ. ದೇವ ನಿನ್ನ ಮಗದ ವೃದ್ಧ. ಜೈನಲ್ಲಿ ವೈರ ಬೇಡ. ಹಠ ಬೇಡ. ಪತಿನಿಂದ ಮಾಡುವ ದ್ವೇಷಿ. ಇದರಿಂದ ಮಾಡು ದ್ವೇಷಿ. ಪರಶಿವನನ್ನೇ ಮರೆತ ಘಾತುಕ. ಓರ ತಂದೆಯನ್ನು ಮರೆತ ಘಾತಕಿ. ನೀ ನನ್ನ ತಂದೆಯೇ ಅಲ್ಲ. ಏನಂದೆ? ಮತ್ತೊಮ್ಮೆ ಹೇಳು. ನೀನು ನನ್ನ ತಂದೆಯಲ್ಲ, ತಂದೆಯಲ್ಲ, ತಂದೆಯಲ್ಲ. ಏನನ್ನ ಮಾಡಲ್ಲ. ಸ್ಥಿರನಾಗು. ದಕ್ಷ, ಸಾಧಿ. ನೀನು ಮಾಡುವ ಯಜ್ಞಶಾಲೆ ಅಲಂಕರಿಸಿ ಋಷಿಗಳಿಗೆ, ವಿಷ್ಣು ಮೊದಲಾದ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರರಿಗೆ ನನ್ನ ಪತಿಯಾದ ಭೂತೇಶ್ವರಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ. ಚೈತನ್ಯ ಸ್ವರೂಪ. ಕರದು ಶಿರ ವಚ್ಚದಿಪೆ ಯಜ್ಞಕ್ಕೆ ಸಾಧಿ. ಕರದು ಶಿರ ವಚ್ಚದಿಪೆ ಯಜ್ಞಕ್ಕೆ ಆರನಾಂತ ಕೊಳರಿಕೊಂಡು ಕರದು ಶಿರ ವಚ್ಚದಿಪೆ ಯಜ್ಞಕ್ಕೆ ಸಾಧಿ. ಭಾರತಿ ಸಾರಿ ತೋರಿ ತೋರಿಸುವ ಘಟನೆ. ಭಾರತಿ ಸಾರಿ ತೋರಿ ತೋರಿಸುವ ಶಿವರಿಸುವ ಈ ಕರದು ಶಿರ ವಚ್ಚದಿಪೆ ಯಜ್ಞಕ್ಕೆ ಆರನಾಂತ ಕೊಳರಿಸು ಈ ಕರದು ಶಿರ ವಚ್ಚದಿಪೆ ಯಜ್ಞಕ್ಕೆ ಸಾಧಿ. ವಿಧ ವಿಧ ಭಯದಳು ಹೃದಯದ ಮಾತ ಬಾಧಿಸಿ ಕರದಿಸುವ ಕುಲವೋ. ವಿಧ ವಿಧ ಭಯದಳು ಹೃದಯದ ಮಾತ ಬಾಧಿಸಿ ಕರದಿಸುವ ಕುಲವ ಕಟ್ಟೋಳ ಹೃದಯ ಛೇದಿಸುತ್ತೆ. ಕಟ್ಟೋಳ ಹೃದಯವ ಛೇದಿಸುತ್ತೆ. ಕಠಿಣ ಅಶಾಂತ ಈ ಕರದಿಸುವ ವಚ್ಚದಿಪೆ ಆರದಾಂತ ಕಳರಿಪು ಈ ಕರದಿಸುವ ವಚ್ಚದಿಪೆ ಯಜ್ಞಕ್ಕೆ ವಚ್ಚದಿಪೆ ಯಜ್ಞಕ್ಕೆ ವಚ್ಚದಿಪೆ ಯಜ್ಞಕ್ಕೆ ಸಾಧಿ. ನಿನ್ನ ಹೃದಯಾಕಾಂಕ್ಷೆಯನ್ನು ನಿಲ್ಲಿಸು.